ನೋಡಿ, ಇದು ಬೆಣ್ಣೆ ಹಣ್ಣಿನ ಗಿಡ, ಸೀಬೆ ಗಿಡ, ಪ್ರತಿಯೊಂದು ಎಲ್ಲ ಸುಟ್ಟು ಕರಕಲಾಗಿವೆ. ಇನ್ನು ಚೇತರಿಕೆ ಕಾಣುವ ಲಕ್ಷಣಗಳಿಲ್ಲ. ಬೆಳಿಗ್ಗೆ ಬರ್ತೀನಿ. ನೋಡಿದು ಪೀಚ್ ಎಲ್ಲ ಹೋಗ್ಬಿಟ್ಟಿದೆ ನೋಡಿ, ಎಲ್ಲ ಸುಟ್ಟಿದೆ, ಸುಟ್ಟು ಕರಕಲಾಗಿದೆ. ಇದು ಇದು ಅಡಿಕೆ ನೋಡೋದು, ನಿಂಬೆ, ಕೋಕೋ, ಎರಡು HP ಲೈನ್ ಹಾದು ಹೋಗಿದ್ದು. ನಾನು ಸಮಗ್ರ ತೋಟಗಾರಿಕೆ ಮಾಡ್ಕೊಂಡಿದ್ದೀನಿ. ಸಾವಯವ, 100ಕ್ಕೆ 100 ಸಾವಯವ ತೋಟ. ಇದರಲ್ಲಿ ಡ್ರೈ ಮಲ್ಚಿಂಗು ಇರುತ್ತೆ, ಅಷ್ಟೇ ಇಲ್ಲ, ಉಳುಮೆ ಇಲ್ಲ. ಎಲ್ಲ ಒಂದು ಅಡಿ 2 ಅಡಿ ಮಟ್ಟದಲ್ಲಿ ಡ್ರೈ ಮಲ್ಚಿಂಗ್ ಆಗಿತ್ತು. ವಿದ್ಯುತ್ ಅವಘಡ ಎಲ್ಲ ಬೆಳೆದು ಸವರುವಿಕೆ ಮಾಡಬೇಕಾಗಿತ್ತು. ಎಲ್ಲ HP ಲೈನ್ಗೆ ಟಚ್ ಆಗಿ ಗರಿಗಳು ಬೀಳೋದು, ಅಡಿಕೆ ಗರಿಗಳು ಬೀಳೋದು ಎಲ್ಲ ಆಗಿ ಒಂದಕ್ಕೊಂದು ಘರ್ಷಣೆ ಆಗಿ ಬಿದ್ದು ಪ್ರತಿ ಬೇಸಿಗೆಯಲ್ಲೂ ಈ ರೀತಿಯ ವಿದ್ಯುತ್ ಅಗ್ನಿ ಅವಘಡ ಆಗೋದು. ಇದು ನಮಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ನೀವು KVRಗೆ ಹೇಳಿಲ್ವಾ? KVRಗೆ ನೀವು ಹೇಳ್ತಾ ಇಲ್ವಾ ಈ ಥರ ಆಗ್ತಾಗ್ತದೆ ಅಂತ? ಅರ್ಜಿಗಳು ಬೇಕಾದಷ್ಟು ಕೊಟ್ಟಿದ್ದೀನಿ. ಅವರು ಸಮಯವಿಲ್ಲ ಅಥವಾ ಮುಂದೊಂದು ದಿವಸ ಸವರ್ತೀವಿ. ವಿದ್ಯುತ್ ಕಬ್ಬಿಣದ ಕಂಬಗಳು ಹಾಗೆ ಇವೆ. ಏನೇನು ಲಾಸ್ ಆಗಿದೆ ಈಗ ತೋಟದಲ್ಲಿ? ಇದು ತೆಂಗಿನ ಬುಡಗಳು ವಿಪರೀತ ಸುಟ್ಟು ಕರಕಲಾಗಿವೆ. ಅದು ಚೇತರಿಸಿಕೊಳ್ಳೋದು ಬಹಳ ಕಷ್ಟ ಆಗಿದೆ. ಸಪೋಟ, ಕೋಕೋ, ನಿಂಬೆ, ಹಲಸು, ಕಾಫಿ ಗಿಡ, ಹುಣಸೆ, ಪ್ರತಿಯೊಂದು ಹಾಗೂ ಇತರೆ ಗಿಡಗಳು, ಕಾಫಿ ಗಿಡ. ಅಂದಾಜು ಎಷ್ಟು ನಷ್ಟ ಆಗೈತೆ ಈಗ? ಅಂದಾಜು ಇನ್ನು ಇದು ಚೇತರಿಕೆ ಕಾಣುವ ಲಕ್ಷಣಗಳಿಲ್ಲ. ಸುಮಾರು ಅಂದಾಜು ಲಕ್ಷದ ಮೇಲೆ ಇದಾಗಿದೆ. ನಮ್ಮ ಜೀವನ ಆಧಾರವಾಗಿತ್ತಿದ್ದು ತೋಟ ಈಗ ಪೂರ್ತಿ ಹಾಳಾಗಿದೆ. ಇದು ನಮ್ಮಲ್ಲಿ ಕಾಲುವೆ ರಿಪೇರಿ ಮಾಡೋದರಿಂದ ಕಾಲುವೆ ನೀರು ನಿಲ್ಲಿಸಿದ್ದಾರೆ. ಮಳೆ ಈಗಾಗಲೇ ಸುಮಾರು 2 ತಿಂಗಳಿಂದ ಮಳೆ ಬಿದ್ದಿಲ್ಲ. ಹಾಗಾಗಿ ಇದು ಒಣಗಿ ನಿಂತಿತ್ತು ತೋಟ. ನಮ್ಮದು ಬೋರ್ವೆಲ್ ಕೂಡ ಇಲ್ಲ. ಹಾಗಾಗಿ ಇದು ಕಿಡಿ ಬಿದ್ದು ಈ ಥರ. ನಿಮ್ಮ ಹೆಸರು? ಸುಂದರ್. ನಮ್ಮ ಪತ್ನಿಯವರ ಇದು ಸಪೋಟ. ಈ ವಿದ್ಯುತ್ ಅಗ್ನಿ ಅವಘಡದಿಂದ ಇದು ಬಲಿಯಾಗಿದೆ. ಇದು ನಿಂಬೆ, ಇದು ಅಡಿಕೆ, ಅದು ನಿಂಬೆ ಗಿಡ, ಅದು ಕೋಕೋ ಗಿಡ ಎಲ್ಲ ಸುಟ್ಟು ಕರಕಲಾಗಿದೆ. ಇದು ಚೇತರಿಕೆ ಕಾಣೋದಿಲ್ಲ. ಮುಂದೊಂದು ದಿವಸ ನೀರು ಬೇರೆ ಇಲ್ಲ, ಮಳೆ ಇಲ್ಲ, ಬೋರ್ವೆಲ್ ಇಲ್ಲ. ಕೋಕೋ ಗಿಡ ಇದು ಇನ್ನು ಚೇತರಿಕೆ ಇಲ್ಲ. ಇದು ಎಲ್ಲ ಅರ್ಧ ಜೀವ. ಬುಡ ಬೆಂಕಿ ಬಿದ್ದು ಎಲ್ಲ ಸುಟ್ಟು ಕರಕಲಾಗಿದೆ.
ಇನ್ನು ಚೇತರಿಸ್ಕೊಡುವ ಇದಿಲ್ಲ. ನನ್ನ ನಿಂತ್ಕೊಂಡು ಹೊಡೆದು ಯಾವ್ದಾಗ ಒಳ್ಳೆ ಜಾಗದಲ್ಲಿ ನೋಡಿದ್ದು ಕಾಫಿ ಗಿಡ. ಕಾಫಿ ತೆಂಗು ತೇಗ ಯಾವ ಕಡೆ ಇದು ಇದು ನೋಡಿ, ಇದು ಬೆಣ್ಣೆ ಹಣ್ಣಿನ ಗಿಡ, ಸೀಬೆ ಗಿಡ, ಪ್ರತಿಯೊಂದು ಎಲ್ಲ ಸುಟ್ಟು ಕರಕಲಾಗಿವೆ. ಇನ್ನು ಚೇತರಿಕೆ ಕಾಣುವ ಲಕ್ಷಣಗಳಿಲ್ಲ. ಬೆಳಿಗ್ಗೆ ಬರ್ತೀನಿ ನೋಡಿದ್ದು ಪೀಚ್ ಎಲ್ಲ ಹೋಗ್ಬಿಟ್ಟಿದ್ದೆ ನೋಡಿ. ಎಲ್ಲ ಸುಟ್ಟಿದೆ, ಸುಟ್ಟು ಕರಕಲಾಗಿದೆ. ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.